ಸೊ ನನ್ನ ಗಾಡೀಲಿ ಬಂದು ಐ ಅಬ್ಸರ್ವ್ ದ ಟ್ಯಾಪ್ ಸೌಂಡ್ ಸ್ಟಾರ್ಟ್ ಆಗಿದೆ ಅಂತ. ನಾನು ಇವಾಗ ಒಂದು ಸೊಲ್ಯೂಷನ್ ತಂದಿದೆ ಅದಕ್ಕೆ, ಫ್ಯೂಯಲ್ ಕ್ಲೀನರ್ ಅಂತ ಇದು ಬಂದು. ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ವೆಲ್ಕಮ್ ಬ್ಯಾಕ್ ಟು ಸುದ್ ಬ್ಲಾಗ್ಸ್ ಕನ್ನಡ. ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಸೂಪರ್ ಆಗಿರೋ ಅಂತ ಅನ್ಕೊಂತೀನಿ. ನಂಗೆ ಚೆನ್ನಾಗಿರಿ. ಇವತ್ತು ಇಟ್ಸ್ ಇನ್ಫಾರ್ಮೇಟಿವ್ ವಿಡಿಯೋ ಅಂದ್ಕೊಳ್ಳಿ. ಇಟ್ಸ್ ಲೈಕ್ ತುಂಬ ಲಾಂಗ್ ಆ್ಯಪ್ ಆಗೋದು ಯೂಟ್ಯೂಬ್ ಒಳಗೆ. ಆಫ್ಟರ್ ಪೋಸ್ಟಿಂಗ್ ಸಮ್ 100 ಬ್ಲಾಗ್ಸ್ ಅಂದ್ಕೊಳ್ಳಿ, 100 to 110 ಬ್ಲಾಗ್ಸ್ ಡೈಲಿ. ಅಂದರೆ ಡೈಲಿ ಬ್ಲಾಗ್ಸು 110 ಡೇಸ್ ಮಾಡೀನಿ ಅಂತ. ಅದಾದಮೇಲೆ ಲೈಕ್ ಫ್ರೆಂಡು ಡೆತ್ ಆಯಿತು, ಸ್ವಲ್ಪ ಬ್ರೇಕ್ ಬೇಕಾಗಿತ್ತು. ನನ್ನ ಲೈಫೊಳಗೂ ಸ್ವಲ್ಪ ಫಕ್ಡ್ ಅಪ್ ಸೀನ್ಸು ಆಗ್ತಿದೆ, ಬಟ್ ದಟ್ಸ್ ಫೈನ್. ಸೊ ನಿಮ್ಮ ಹತ್ರ ನಾನು ಕೇಳಿಸ್ಕೋಬೇಕಾಗಿತ್ತು, ಲೈಕ್ ನಿಮ್ಗೆ ಯಾವ ಥರ ಬೇಕು, ಲೈಕ್ ಡೈಲಿ ಬ್ಲಾಗ್ಸೇ ಬೇಕಾ ಆರ್ ವಾಟ್ ಎಲ್ಸ್, ಇಲ್ಲ ವಾರಕ್ಕೊಂದು 3 to 4 ಬ್ಲಾಗ್ಸ್ ಆ ಥರ ಏನಾದರೂ ಅಂತ. ಈ ಬ್ಲಾಗ್ ಬಂದು ಲೈಕ್ ಏನ್ರ ಬಗ್ಗೆ ಅಂದರೆ, ಗಾಡೀಲಿ ಟ್ಯಾಪ್ ಸೌಂಡ್ ಬರುತ್ತಲ್ಲ, ಲೈಕ್ ಏನಕ್ಕೆ ಬರುತ್ತೆ, ಏನು ಕತೆ, ಏನು ವಿಷಯ ಅಂತ. ಸೊ ನನ್ನ ಗಾಡೀಲಿ ಬಂದು ಐ ಅಬ್ಸರ್ವ್ ದ ಟ್ಯಾಪ್ ಸೌಂಡ್ ಸ್ಟಾರ್ಟ್ ಆಗಿದೆ ಅಂತ. ಸೊ ಫುಲ್ ರಿಸರ್ಚ್ ಎಲ್ಲ ಮಾಡಿ, ಅಂದರೆ ಕುತ್ಕೊಂಡು ಹುಡುಕಿ ಏನಕ್ಕೆ ಬರುತ್ತೆ, ಏನಾಗುತ್ತೆ ಅವೆಲ್ಲ ಹುಡುಕಿ. ಸೊ ನಾನು ಇವಾಗ ಒಂದು ಸೊಲ್ಯೂಷನ್ ತಂದಿದೆ ಅದಕ್ಕೆ, ಲೈಕ್ ಅದನ್ನ ನಿಮಗೂ ಶೇರ್ ಮಾಡಬೇಕು ಅನ್ನಿಸ್ತು. ಬಿಕಾಸ್ ಬೀಯಿಂಗ್ ಅ ಬೈಕರ್ ನನಗೂ ಗೊತ್ತು ಬೈಕರ್ಸ್ ಇಶ್ಯೂ ಹೆಂಗಿರುತ್ತೆ ಅಂತ. ತಲೆ ಕೆಟ್ಟೋಗ್ಬಿಡುತ್ತೆ, ಲೈಫೊಳಗೆ ಏನಾದರೂ ಆದರೆ ತಡ್ಕೊಬೋದು. ನಮ್ಮ ಬೈಕ್ಗಳಿಗೆ ಏನಾದರೂ ಆದರೆ ಪಗದೇ ಆಗ್ಬಿಡುತ್ತೆ ಜೀವನನೇ. ಲೈಕ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಇವಾಗ ಪ್ರಾಪರಾಗಿ ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ. ಸೊ ಮುಂಚೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ರೆ ನನಗೂ ಒಳ್ಳೆಯದು, ನಿಮಗೂ ಒಳ್ಳೆಯದು. ಸೊ ಮೇಯ್ನಾಗಿ ವಿಷಯ ಏನು ಅಂದರೆ, ಏನಕ್ಕೆ ಟ್ಯಾಪ್ ಸೌಂಡ್ ಸ್ಟಾರ್ಟ್ ಆಗುತ್ತೆ. ಕಂಬರ್ಷನ್ ಇನ್ ದ ಸೆನ್ಸ್, ಇವಾಗ ಬಂದು ನಾವು ಲೋ ಆಕ್ಟೇನ್ ಪೆಟ್ರೋಲ್ ಯೂಸ್ ಮಾಡ್ತಾ ಇರ್ತೀವಿ, ಅದು ನೀಟಾಗಿ ಕಂಬರ್ಷನ್ ಆಗಲ್ಲ ಇಂಜಿನ್ ಒಳಗೆ. ಸೊ ಅದೇನಾಗುತ್ತೆ, ಟ್ಯಾಪ್ ಸೌಂಡ್ ಸ್ಟಾರ್ಟ್ ಆಗೋದೆ ಅಲ್ಲಿಂದ. ಲೈಕ್ ದಟ್ಸ್ ಫೈನ್. ಇವಾಗಲೂ ಟ್ಯಾಪ್ ಸೌಂಡ್ ಬರ್ತಿದೆ ನಿಮ್ದ್ರೊಳಗೆ, ನಿಮ್ಗೆ ಸೊಲ್ಯೂಷನ್ ಗೊತ್ತಾಗಿಲ್ಲ ಅಂದರೆ ದಟ್ಸ್ ಫೈನ್. ಇವಾಗಿಂದ ನೀವು ಅದನ್ನ ರೆಡ್ಯೂಸ್ ಮಾಡ್ಕೋಬೋದು. ಹೆಂಗೆ ಅಂದರೆ, ದ ಸೊಲ್ಯೂಷನ್ ಈಸ್ ಟು ಯೂಸ್ ಹೈ ಆಕ್ಟೈನ್ ಪೆಟ್ರೋಲ್. XP95 ಅಂತ ಬರುತ್ತೆ ಗೊತ್ತಾ, ಆರ್ ಪವರ್ ಪೆಟ್ರೋಲ್ ಇನ್ ಶೆಲ್, ಅದೇ ಸಾಕು. ಲೈಕ್ ಲಿಕ್ವಿಡ್ ಮೋಲಿ ಅಂತ ಫ್ಯೂಯಲ್ ಕ್ಲೀನರ್ ಬರುತ್ತೆ ಒಂದು, ಲೈಕ್ ಅದನ್ನ ಯೂಸ್ ಮಾಡಿ ಬಿಫೋರ್ ಯು ರೀಫಿಲ್ XP95 ಒಂದು 20 ಕಿಲೋಮೀಟ್ರ್ ಹತ್ರ ಓಡಿಸಿದ್ರೆ ಆಮೇಲೆ ನಿಮಗೆ ಬ್ಯಾಕ್ ಟು ನಾರ್ಮಲ್. ಸ್ವಲ್ಪ ಸೌಂಡ್ ಕಮ್ಮಿ ಆಗುತ್ತೆ ಮತ್ತು ಇಂಜಿನು ಸ್ಮೂತ್ ಆಗುತ್ತೆ. ಹೈ ಆಕ್ಟೈನ್ ಪೆಟ್ರೋಲ್ ಒಳಗೆ ಏನಾಗುತ್ತೆ ಅಂದರೆ, ಕಂಬರ್ಷನ್ ಬಂದು ಇಂಜಿನ್ ಒಳಗೆ ಸ್ಮೂತಾಗಿ ಆಗುತ್ತೆ, ಆವಾಗ ಟ್ಯಾಪ್ ನಾಯ್ಸ್ ಬರಲ್ಲ, ಏನೂ ಬರಲ್ಲ. ಸೊ ದಟ್ಸ್ ವಾಟ್ ನಿಮ್ಗೆ ಹೇಳ್ಬೇಕಾಗಿತ್ತು. ಸೊ ಈಗ ಪೆಟ್ರೋಲ್ ಬಂಕ್ ಹತ್ರಕ್ಕೆ ಹೋಗೋಣ ಬನ್ನಿ, XP95 ಇದ್ಯಾಕೆ ಕೇಳೋಣ. ಬಿಕಾಸ್ ಮೇಯ್ನಾಗಿ ನನಗೆ ಬೇಕಾಗಿರೋದು ಇವಾಗ XP95 ಪವರ್ ಪೆಟ್ರೋಲು. ನಾನು ಹೇಳ್ತೀನಿ ಲೈಕ್ ರಿಸಲ್ಟ್ ಹೆಂಗಿರುತ್ತೆ ಅಂತ. ಲೈಕ್ ಭಾರತದಲ್ಲಿ ಪವರ್ ಪೆಟ್ರೋಲ್ ಸಿಗುತ್ತೋ ಇಲ್ವೋ ನಂಗೆ ಐಡಿಯಾ ಇಲ್ಲ, ಬಟ್ ಇಂಡಿಯನ್ನಲ್ಲಿ ಸಿಗುತ್ತೆ ಅಂತ ನಂಗೆ ಗೊತ್ತು. ಸೊ ಬನ್ನಿ ಹೋಗ್ಬಿಟ್ಟು ಇಂಡಿಯನ್ನಲ್ಲಿ ಕೇಳೋಣ. XP95 ಸಿಕ್ಕಿದ್ರೆ ಕ್ರೇಜಿ, ಸಿಕ್ಕಿಲ್ಲ ಅಂದರೆ ಹೆವಿ ಸಮಸ್ಯೆ ಆಗ್ಬಿಡುತ್ತೆ. ನೆಕ್ಸ್ಟು ಕಾಲೇಜ್ ಹತ್ರಕ್ಕೆ ಹೋಗಬೇಕು. ಅಣ್ಣ XP95 ಇದೆಯಾ? ಫ್ಯೂಯಲ್ ಕ್ಲೀನರ್ ಅಂತ ಇದು ಬಂದು, ಲೈಕ್ ಯಾವುದೇ ಪ್ರಮೋಷನ್ ಅಲ್ಲ. ಫುಲ್ ಟ್ಯಾಂಕ್. ಒಂದು ನಿಮಿಷ ಇರಿ, ಇದನ್ನ ಜಾಸ್ತಿನೂ ಹಾಕ್ಬಾರ್ದು. ಹಾಂ, ಇವಾಗ ನಾನು ಹಾಕಿದ್ದೇನು ಅಂದರೆ, ಇದು ಬಂದು ಲಿಕ್ವಿಡ್ ಕ್ಲೀನರು, ಲಿಕ್ವಿಡ್ ಮೋಲಿ ಕಂಪ್ನಿದು. ಸೊ ಇದು ಬಂದು ಏನಕ್ಕೆ ಅಂದರೆ, ನಾನು ನಾರ್ಮಲ್ ಪೆಟ್ರೋಲ್ ಹಾಕಿಸ್ತಾ ಇದ್ದೆ ಇಷ್ಟು ದಿನ, ನಾನು ರೆಕ್ಟಿಫೈ ಮಾಡಿರಲಿಲ್ಲ ಪ್ರಾಬ್ಲಮ್ಗಳನ್ನ. ಸೊ ಇವತ್ತಿಂದ ಲೈಕ್ ನಾನು XP95 ಹಾಕಿಸ್ತೀನಿ ಗಾಡಿಗೆ. ಒಳ್ಳೆ ಪರ್ಫಾರ್ಮೆನ್ಸು, ಒಳ್ಳೆ ಪವರ್ ಇರುತ್ತೆ. ಸೊ ಬನ್ನಿ ನೋಡೋಣ ಇನ್ನು ಹೆಂಗಿರುತ್ತೆ ಸೌಂಡು. ಲೈಕ್ ಅದೇ ಇಂಜಿನ್ ಸೌಂಡು, ಟ್ಯಾಪ್ ಸೌಂಡು, ಏನೇನೋ ಸೌಂಡ್ಗಳಿತ್ತು ಗಾಡೀಲಿ. ಇನ್ನು ಮುಂದೆ ಕ್ಲಿಯರ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಿಕಾಸ್ ತುಂಬ ರಿಸರ್ಚ್ ಮಾಡಿದ್ನ ನಾನು ಟ್ರೈ ಮಾಡಿದ್ದು ಅಂದರೆ, XP95 ಅಂದರೆ ಹೈ ಆಕ್ಟೈನ್ ಪೆಟ್ರೋಲ್ಗೆ ಯಾವಾಗಲೂ ಇಂಜಿನ್ ಸ್ಮೂತಾಗಿ ವರ್ಕ್ ಆಗುತ್ತೆ, ಮತ್ತು ಫ್ಯೂಯಲ್ ಎಫಿಷಿಯನ್ಸಿನೂ ಅಷ್ಟೇ ಕ್ರೇಜಿ ಆಗಿರುತ್ತೆ. ಸೊ ಬನ್ನಿ ಲೆಟ್ಸ್ ಸಿ. ನೀವು ಅಷ್ಟೇ ನಿಮ್ಮ ಗಾಡೀಲಿ ಏನಾದರೂ ಈ ಟ್ಯಾಪ್ ನಾಯ್ಸು ಅವ್ರು ಏನಾದರೂ ತೊಂದರೆಗಳಾಗ್ತಾಯಿದ್ರೆ ಹೈ ಆಕ್ಟೈನ್ ಪೆಟ್ರೋಲ್ ಯೂಸ್ ಮಾಡಿ, ಸಖತ್ತಾಗಿ ಬಾಳಿಕೆ ಬರುತ್ತೆ ಗಾಡಿ ಇಂಜಿನ್ನು, ಮತ್ತು ಸ್ಮೂತಾಗಿರುತ್ತೆ ಬಾಳಿಕೆ ಅನ್ನೋದಕ್ಕಿಂತ.
ಸೊ ಬನ್ನಿ ಈಗ ಓಡೋಣ. ನೋಡಿದ್ರೆ ಅನಿಸುತ್ತೆ ಇವತ್ತಿಂದ ನಮ್ಮ ಗಾಡಿಗೆ XP95 ಪವರ್ ಪೆಟ್ರೋಲ್ ಹಾಕ್ಸ್ತಾ ಇದ್ದೀವಿ ನಮ್ಮ KLXಗೆ. ಆಮೇಲೆ ಸ್ವಲ್ಪ ಲೋಡಿಂಗ್ಸ್ ಆಗಿದೆ ಗಾಡಿಗಳ ಮೇಲೆ, ಅದ್ರ ಮೇಲೆ ವೀಡಿಯೋ ಮಾಡೋಕ್ಕಾಗಿಲ್ಲ ಬಿಕಾಸ್ ಸ್ವಲ್ಪ ಬ್ರೇಕ್ ಬೇಕಾಗಿದ್ದು ನನಗೂ. ಟ್ರಿಪ್ಗೆ ಹೋಗಿದೆ, ಲೈಕ್ ಅದ್ರದ್ದು ವ್ಲಾಗ್ಸ್ ಬರುತ್ತೆ ನೆಕ್ಸ್ಟು, ವೆಯ್ಟ್ ಮಾಡಿ. ಕ್ರೇಜ್ ಆಗಿರುತ್ತೆ ವ್ಲಾಗ್ಸು. ನಾನು ಬಂದು ಫುಲ್ ಬಾಟ್ಲ್ ಹಾಕಿಲ್ಲ, ಅದನ್ನ ನನ್ನ ಬಂದು 7.5 ಲೀಟರ್ಸ್ ಅಷ್ಟೇ ಟ್ಯಾಂಕ್ ಇರೋದು. ಸೊ ನಾನು ಫುಲ್ ಟ್ಯಾಂಕ್ ಎಲ್ಲ ನಾನಂದರೆ ಅದೇ ಫುಲ್ ಬಾಟ್ಲ್ ಹಾಕಿಲ್ಲ, 50 ml ಎಲ್ಲ, ಒಂದು 20 ml ಅಂದಾಜೊಳಗೆ ಹಾಕಿ ನಾನು. ಸೊ ಇದ್ರ ಬಗ್ಗೆ ಫುಲ್ ಡೀಟೇಲ್ ವಿಡಿಯೋ ಬೇಕು ಅಂದರೆ ನಂಗೊಂದು ಕಾಮೆಂಟ್ ಮಾಡಿ, ಅವ್ರು ನನಗೆ ಪರ್ಸ್ನಲಾಗಿ ಇನ್ಸ್ಟಾಲಿ ಟೆಕ್ಸ್ಟ್ ಮಾಡಿ, ಅಲ್ಲಿ ರೀಚ್ ಯು ಔಟ್, ಹೇಳ್ತೀನಿ ನಿಮಗೆ ಏನು ಕತೆ ಏನು ಸೀನು ಅಂತ. ಎಲ್ಲರದು ಅದೇ ಅಲ್ವಾ, KLXಲ್ಲಿ ಟ್ಯಾಪೆಟ್ ನಾಯ್ಸ್ ಇದೆಯಾ, ಇಂಜಿನ್ ನಾಯ್ಸ್ ಬರ್ತಾ ಇದೆಯಾ. ಈಗ ಫೈನಲಿ ಸೊಲ್ಯೂಷನ್ ಸಿಕ್ಕಿದೆಯಲ್ಲ ನಮಗೆ, ಇನ್ನೇನು ಬೇಕು ಹೇಳಿ. ಸೊ ಇಷ್ಟು ಹೇಳ್ಬೇಕಾಗಿದ್ದು ನಿಮಗೂ. ಇದೊಂದು ಶಾರ್ಟ್ ಬ್ಲಾಗ್ ಆಗಿರುತ್ತೆ, ಇನ್ಫಾರ್ಮೇಟಿವ್ ವಿಡಿಯೋ ಇದು ಅಂತ ಅಂದ್ಕೊಂಡಿದ್ದೀನಿ ನಿಮಗೆ. ಸೊ ಕಾಂಟೆಂಟ್ ಇಷ್ಟ ಆಗಿದ್ರೆ ಏನು ಮಾಡಬೇಕು ಗೊತ್ತಲ್ಲ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಸೊ ಮುಂದಿನ ವ್ಲಾಗಲ್ಲಿ ಸಿಗುವ. ಅಂಟಿಲ್ ದೆನ್ ಟೇಕ್ ಕೇರ್, ಟಾಟಾ, ಬಾಯ್ ಬಾಯ್.